ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ. ಮಾತಾಡೋ ದೇವರಿಗಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ. ಚೆನ್ನಾಗಾಗಲಿ, ಒಳ್ಳೆ ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ. ಸೆಟು ಮೂರ್ತಿ ಆಯ್ತಣ್ಣ. ಸೆಟ್ಟು ಕನ್ನಡ ರಾಜ್ಯೋತ್ಸವ ಶುಭಾಶಯ. ಕನ್ನಡ ಅಲ್ಲಣ್ಣ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕೈಸೆ आप कैसे चल रहे काम? अच्छा चल रहा है काम. ರಾಜು ಕನ್ನಡದಲ್ಲಿ ಮಾತಾಡು. और क्या समाचार? ಕನ್ನಡದಲ್ಲಿ ಮಾತಾಡಲೇ. ನೀನು ಬೇರೆ ಭಾಷೆಯಲ್ಲಿ ಮಾತಾಡೋ ತಾಕತ್ತಿಲ್ಲ ಅಂದ್ಬಿಟ್ಟು ನನಗೆ ಕನ್ನಡದಲ್ಲಿ ಮಾತಾಡು ಅಂತೀಯ. ನಿನ್ನ ತಾಕತ್ತಿದ್ರೆ ಬೇರೆ ಭಾಷೆ ಕಲ್ತು ತೋರ್ಸಲೇ. ಅರೆ तुम कितना భాషೆ में बात कर सकते यार? హిందీ. మనది చాలా పెద్ద గుండె కదా, వేరే రాష్ట్రం ఇంకా వచ్చిన వాళ్ళకి ఎందుకు కష్టమని మేమే వాళ్ళ భాష నేర్చుకొని మాట్లాడతాం. తెలుగు. என்ன மாதிரி சுய மரியாதை உள்ள கன்னடத்தக்காரங்கள் நிறைய பேர் இருக்காங்க. நாங்கள் மொழி வேறவருக்கு சொல்லியோ தரமோ, வேறவரங்கள் மொழியோ கல்ತಿಕ್ರು. ತಮಿಳ್ ನಮ್ಮ ಪಳಕ್ಕ ಭಾಷೆ ಬೇರೆ ನಾಟಕ ಪಾಯ ಸಂಸಾರಕ ಮನಸ್ಸಿಲಾಯೋ. We Kannadigas can learn and speak any language, but we speak only Kannada in our place. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ. ಕನ್ನಡ. ಸರ್, ಇಲ್ಲಿ BNK ಕಂಪ್ನೀಸ್ಗೆ ಹೆಂಗೆ ಹೋಗೋದು? ಹುಟ್ಟಿದರೆ ಕನ್ನಡ ನಾಡು. ಬಾನು, ಇವತ್ತು ನಮ್ಮ ಪ್ರೋಗ್ರಾಮ್ ಏನು ಗೊತ್ತಾ? ಗೊತ್ತು, ಇವತ್ತು ಫಾರಿನಿಂದ ನಮ್ಮ ಫ್ರೆಂಡ್ ಬರ್ತಾರೆ, ಅವ್ರನ್ನ ವೆಲ್ಕಮ್ ಮಾಡೋದೇ ನಮ್ಮ ಪ್ರೋಗ್ರಾಮ್. ಸರ್, ಫಾರಿನಿಂದ ನಿನ್ನ ಫ್ರೆಂಡ್ ಬಂದವನೇ, ಕರ್ಕೊಂಡು ಬರ್ನಾ? ಕಳಿಸು. ಹಾಯ್. ನಮಸ್ಕಾರ. ನಮಸ್ಕಾರ. ಕುತ್ಕೊಳ್ಳಿ. ಮತ್ತೆ ಹೇಗಿತ್ತು ಪ್ರಯಾಣ ಎಲ್ಲ? ಪ್ರಯಾಣ ಎಲ್ಲ ಚೆನ್ನಾಗಿತ್ತು. ಇದರ ಡಸ್ಟ್ ಪೊಲ್ಯೂಷನ್. ನಮ್ಮ ನಾಡಿನ ಮಣ್ಣಿನ ವಾಸನೆ ಅಂದರೆ ಧೂಳು ಕುಡಿಯೋದನ್ನು ಎಂಜಾಯ್ ಮಾಡಬೇಕು, ಆವಾಗಲೇ ನಮ್ಮ ನಾಡಿಷ್ಟ ಆಗೋದು. ಸರ್, ಇಲ್ಲಿ ಸೈನ್ ಮಾಡಿ. ಸರಿ ಮೊಹಮ್ಮದ್, ಇನ್ನು ಹೋಗ್ಬೋದು ನೀವು. ಮೊಹಮ್ಮದ್ದ ಮುಸ್ಲಿಂ ಅಲ್ಲ, ಎಲ್ಲ ಜಾತಿಯವರು ಕೆಲಸ ಮಾಡ್ತಾರೆ ನಿಮ್ಮ ಆಫೀಸಲ್ಲಿ. ಹಾಂ, ಯಾವುದೋ ಜಾತಿ ಹುಡ್ಬೇಕಾಗಿಲ್ದಿರೋ ಜಾತಿ ಬೆಳೆದ್ಮೇಲೆ ಬಂದ್ಬಿಡುತ್ತಾ? ಸ್ನೇಹ ಮಾಡಬೇಕಾಗಿಲ್ದಿರೋ ಜಾತಿ ಕೆಲಸ ಮಾಡೋವಾಗ ಬಂದ್ಬಿಡ್ತಾ? ಇಲ್ಲಿ ಆ ಜಾತಿ ಇಲ್ಲ, ನಾವೆಲ್ಲ ಒಂದೇ. ಇಲ್ಲೇನು ಆಫೀಸಲ್ಲಿ ಎಲ್ಲರೂ ಕನ್ನಡದಲ್ಲೇ ಮಾತಾಡ್ತಾರೆ. ಆ ದೇಶದಲ್ಲಿ ಹಿಂಗೇನಿಲ್ಲ. ಇಂಗ್ಲೀಷು ಜಸ್ಟ್ ಎ ಲ್ಯಾಂಗ್ವೇಜ್, ನಾಟ್ ಎ ನಾಲೆಡ್ಜ್. ಇಂಗ್ಲೀಷು ಒಂದು ಭಾಷೆ ಅಷ್ಟೇ, ಆದರೆ ಜ್ಞಾನವಲ್ಲ. ಹೌದು, ಕರೆಕ್ಟ್. ನಮ್ಮ ಜನನ ಯಾವುದೇ ದೇಶಕ್ಕೆ ಕರ್ಕೊಂಡೋದ್ರು ಕನ್ನಡದಲ್ಲೇ ಮಾತಾಡ್ತಾರೆ, ಕನ್ನಡಗೆ ಬೆಲೆ ಕೊಡ್ತಾರೆ. ಅದೇ ನಮ್ಮ ಭಾಷೆಗಿರೋ ತಾಕತ್ತು. ಆದರೆ ಇದೇ ದೇಶದಲ್ಲಿದ್ದರೂ ಬೇರೆ ಭಾಷೆಯನ್ನು ಕಲಿತೀರ. ಭಾಷೆಗಳನ್ನು ಬದುಕೋಕೆ ಕಲಿತಿದ್ದೀರಿ ಹೊರತು, ಆದರೆ ಯಾವುದೇ ವ್ಯಾಮೋಹಕ್ಕೂ ನಮಗೆ ಬೇರೆ ಭಾಷೆಯಲ್ಲಿ ಎಷ್ಟೇ ಗೋಲ್ಡ್ ಮೆಡಲ್ ಬಂದರೂ ರಾತ್ರಿ ಬೀಳೋ ಕನಸು ಮಾತ್ರ ಕನ್ನಡದಲ್ಲೇ ಅಲ್ವಾ? ನಿಮ್ಮ ನಾಡಿನ ಬಗ್ಗೆ ನಮಗೇನು ಅಷ್ಟೊಂದು ಗೊತ್ತಿಲ್ಲ ಬಿಡಪ್ಪ. ಹಾಂ, ನಮ್ಮ ನಾಡಿನ ಇನ್ನೊಂದು ವಿಶೇಷತೆ ಏನು ಗೊತ್ತಾ? ನಮ್ಮ ಭಾಷೆಗೆ ಬಂದಿರೋ ಜ್ಞಾನಪೀಠ ಪ್ರಶಸ್ತಿ ಬೇರೆ ಯಾವ ಭಾಷೆಗೂ ಬಂದಿಲ್ಲ. ಮಾಸ್ತಿ ನಮ್ಮ ಕನ್ನಡದ ಆಸ್ತಿ. ಮಾಸ್ತಿ ವೆಂಕಟೇಶ್ವರ ಮಾತೃಭಾಷೆನೂ ತಮಿಳು, ಆದರೆ ಅವರು ನಮ್ಮ ಕನ್ನಡ ಭಾಷೆಗೆ ಕನ್ನಡ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಿಲ್ವಾ? ಹೌದು, ದಾರಾ ಬೇಂದ್ರೆ ಅವರು ಮಾತೃಭಾಷೆನೂ ಮರಾಠಿ, ಆದರೆ ನಮ್ಮ ನಾಡಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಿಲ್ವಾ? ನಮ್ಮ ನಾಡಿನ ಇನ್ನೊಂದು ವಿಶೇಷತೆ ಏನು ಗೊತ್ತಾ? ಬೇರೆ ಭಾಷೆದವರು ನಮ್ಮ ನಾಡಿಗೆ ಬಂದರೆ ಕನ್ನಡ ನಮ್ಮವ್ರಾಗಿ ಮಾಡ್ಕೊಂಬಿಡ್ತಾರೆ, ಎಲ್ಲರೂ ತಮ್ಮವ್ರಾಗ್ಬಿಡ್ತಾರೆ. ಬನ್ನಿ ಹೋಗೋಣ. ಎಲ್ಲೋ ತರ್ಸ್ಕೊಂಡಿದ್ದೀನಿ, ಹಾಸ್ಪಿಟಲ್ಗೆ ಹೋಗಬೇಕು. ಓ, ಏನಾಯಿತು?
ತಣ್ಣಗಾಗ್ತೈತೆ. ಹಾಗೆ ನಮ್ಮ ನಾಡಿನ ಮಣ್ಣು ಔಷಧಿ ಥರ. ಹಾಂ ಕರೆಕ್ಟ್. ನಮ್ಮ ನಾಡಿನ ಮಣ್ಣಲ್ಲಿ ಮುಕ್ಕೋಟಿ ದೇವರ ನಲೆ ಇದೆ. ಓಂಕಾರ ವೇದ ಉಪನಿಷತ್ತುಗಳ ಸೆಲೆ ಇದೆ. ಆಯುರ್ವೇದ ಸಂಜೀವಿನಂತ ಮಲೆ ಇದೆ. ನಮ್ಮ ನಾಡು ನಮ್ಮ ಹೆಮ್ಮೆ. ಕರ್ನಾಟಕ ನಮ್ಮ ಹೆಮ್ಮೆ ಅಂತಾರಲ್ಲ, ಕರ್ನಾಟಕ ಏನಕ್ಕೆ ಫೇಮಸ್? ಬಹಳ ಭಾರತದ ಜೊತೆಗಳು ನಮ್ಮ ನಾಡಿನಲ್ಲಿ ತಯಾರಿಸಲಾಗುತ್ತದೆ. ಚುನಾವಣೆಗೆ ಬಳಸುವ ಶಾಯಿ ನಮ್ಮ ನಾಡಿನಲ್ಲೇ ತಯಾರಿಸಲಾಗುತ್ತದೆ. ಭಾರತದ ಮೊದಲ ಖಾಸಗಿ ರೇಡಿಯೋ ನಿಲ್ದಾಣ ಕಟ್ಟಿದ ನಾಡು ನಮ್ಮದು. ಭಾರತದಲ್ಲಿ ಅತಿ ಹೆಚ್ಚು ಕಾಫಿ, ಗಂಧದ ಮರ, ರೇಷ್ಮೆ ಬೆಳೆಸುವ ನಾಡು ನಮ್ಮದು. ಅತಿ ಹೆಚ್ಚು ಚಿನ್ನ ನಮ್ಮ ನಾಡಿನಲ್ಲಿ ತಯಾರಿಸಲಾಗುತ್ತದೆ. 80ಕ್ಕಿಂತ ಹೆಚ್ಚು ಪ್ರತಿಶತ ಚಿನ್ನ ನಮ್ಮ ನಾಡಿನಲ್ಲಿ ತಯಾರಿಸಲಾಗುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಜಲಪಾತ ಇರೋ ನಾಡು ನಮ್ಮದು. 13ಕ್ಕಿಂತ ಹೆಚ್ಚು ಭಾಷೆಗಳು ನಮ್ಮ ನಾಡಿನಲ್ಲಿ ಉಪಯೋಗಿಸಲಾಗಿದೆ. ಇಡೀ ಏಷ್ಯಾ ಖಂಡದಲ್ಲಿ ಮೊದಲು ವಿದ್ಯುತ್ ಬೀದಿ ದೀಪ ಬಂದಿದ ನಾಡು ನಮ್ಮದು. ಇನ್ನೂ ಏನು ಬೇಕಾಗಿದೆ ನಮ್ಮ ನಾಡು ಹೆಮ್ಮೆ ಹಂಚ್ಕೊಳೋಕ್ಕೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಲ್ಗೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ ಮಾತೆ. ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.